ಅವಸರವಾಗಿ ಬಂದು ದಾರಿ ಕಾಯ್ದು ಹೋಗಿರ್ಬೋದೇ? ಇಲ್ಲ, ನನಗೋಸ್ಕರ 10 ನಿಮಿಷ ಬೇಕೆ, 10 ವರ್ಷಕ್ಕೆ ದಾರಿ ಕಾಯ್ತಾರೆಂಬ ನಂಬಿಕೆ ನನಗಿದೆ. ಇಲ್ಲ, ನಾನೇ ಕಾಲೇಜಿನ ಹತ್ರ ಹೋಗಿ ಬಂದ್ರಾಯ್ತು. ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಆತುರಪಟ್ಟು ಅವಸರದಿಂದ ಹೊರಟಿರುವೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯು ಅಂತರಂಗವನ್ನು ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದ್ದನ್ನು ಕಂಡು ದಿಕ್ಕು ತಪ್ಪಿ ಹೊರಟಿರುವೆಯೋ? ಇಲ್ಲ, ಅಮೃತದ ಸವಿಜೇನನ್ನು ಸವಿಯಲು ಸರಿಯಾದ ಸಮಯಕ್ಕೆ ಬರಲಾರದ ದುಂಬಿಯ ಕಾಯ್ದು ಕಂಗಾಲಾಗಿ ಹೊರಟಿರುವೆಯೋ? ಅಂಬಿಕಾ, ಇದಕ್ಕಾಗಿ ನೀನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬಂದಿರುವ ಈ ಹಕ್ಕಿಯನ್ನು ಧಿಕ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲೇನಾದರೂ ಭಯ ಹುಟ್ಟಿತೆ? ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಪ್ರೀತಿಯ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದಿರುವ ಬಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುವ ಹಕ್ಕಿಯನ್ನು ಕಂಡು ಕುಕ್ಕಲು ಬರುವ ನಿಮ್ಮಂತ ರಣ ಹತ್ತುಗಳ ಕೈಯನ್ನು ಕತ್ತರಿಸುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಾಂತೇಶ್, ನಾನು ನಿಮ್ಮನ್ನು 3 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಮಾತು ಮಾತಿಗೂ ನನ್ನನ್ನು ನಿಮ್ಮ ಅಧೀನನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸ್ತೀರಾ. ಹೆಜ್ಜೆಗೂ ನನ್ನನ್ನು ನಿಮ್ಮ ಮೋಹದ ಬಲಿಯಲ್ಲಿ ಹಾಕಿಕೊಳ್ಳಲು ಹವಣಿಸ್ತೀರಾ. ಯಾಕೆ ನಿಮ್ಮಲ್ಲಿ ಇಷ್ಟೊಂದು ದುರಾಸೆ? ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದ್ದೀರಾ? ಬಜಾರದಲ್ಲಿ ಮಾರುವ ಹಣ್ಣು ಅಂತ ತಿಳಿದುಕೊಂಡಿರ್ಬಿರೋ, ಅಥವಾ ಕಾಲಿನಿಂದ ಎದೆಯುವ ಮಣ್ಣಿನ ಧೂಳು ಅಂತ ನೀವು ತಿಳಿದುಕೊಂಡಿದ್ದೀರಾ? ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೆ. ಬೆಣ್ಣೆಯಂತಹ ಈ ಹೆಣ್ಣು 3 ವರ್ಷಗಳ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತ್ತು. ಈ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿತ್ತು. ಆದರೆ ನಿನ್ನ ಪ್ರಿಯಕರ ಅರವಿಂದ್ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಹೆಪ್ಪು ಬಿಟ್ಟ. ಹಾಲಿನಿಂದ ನೀನು ಮೊಸರಾದ ಮೇಲೆ ಮತ್ತೆ ನನ್ನ ಹೃದಯದಲ್ಲಿ ಹುಟ್ಟಿಕೊಂಡಿತು ನಿನ್ನ ಹಂಬಲ. ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನೀನು ಹಾಲಿನಿಂದ ಮೊಸರಾಗಿ ಮತ್ತೆ ತುಪ್ಪವಾಗಿ ಆ ದೇವರಿಗೆ ಮೀಸಲಾಗುವೆ. ಅದಕ್ಕೆ ಬೆಣ್ಣೆಯಂತಹ ನಿನ್ನ ಯೌವನವನ್ನು ಯಾರ ಕಣ್ಣಿಗೂ ಕಾಣದಂತೆ ರಸಿಕನಾಗಿ ತಿನ್ನಬೇಕೆಂಬ ಹಂಬಲದಿಂದ ಬಂದಿದ್ದೇನೆ. ನಿನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಹಠ ಮಾಡಿದರೆ ಈ ಬೆಣ್ಣೆಯನ್ನು ಕದ್ದು ತಿನ್ನುವ ಕಟುಕ ನಾನಾಗಬೇಕಾಗುತ್ತದೆ. ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕತ್ತು ತಿನ್ನವ ಕಳ್ಳ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿಟ್ಟ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆಣ್ಣೆಗೆ ನೀನು ಕೈ ಚಾಚಿದ್ದೆ, ಆದ್ರೆ ನಿನ್ನ ಕೈಗೆ ಬರುವುದು ಬೆಣ್ಣೆ ಇಲ್ಲ, ಬೆತ್ತದ ಬರೆಗಳನ್ನು. ಅಂಬಿಕಾ, ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ. ನನ್ನಿಚ್ಛೆಯನ್ನು ತುಚ್ಛವಾಗಿ ಕಂಡಿದ್ದೆ, ಆದರೆ ನಿನ್ನ ಯೌವನದ ಅಂಗಳದಲ್ಲಿರುವ ನಿನ್ನ ಅಂದ ಚಂದವನ್ನು ನಾನು ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ
ನಿನ್ನ ನಂದನ ವನಕ್ಕೆ ಕಾಲಿಡುವ ಮುನ್ನವೇ ನನ್ನನ್ನು ಸ್ವಾಗತ ಮಾಡಿಕೊಂಡರೆ ಸರಿ. ಇಲ್ಲದಿದ್ದರೆ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವ ಛಲ ನನಗೆ ಚೆನ್ನಾಗಿ ಗೊತ್ತು. ಮುಚ್ಚು ಬಾಯಿ ಚಾಂಡಾಲ. ಇಚ್ಛೆ ಇಲ್ಲದ ಹೆಣ್ಣನ್ನು ತುಚ್ಛ ಕಾರ್ಯಕ್ಕೆ ಕರೆದಿದ್ದೆ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಕೊಯ್ಯೊಯ್ಯಬೇಕಾಗ್ತದೆ. ಅದು ಅಲ್ಲದೆ ಮದ ತುಂಬಿದ ಮಂಗನಂತೆ ನೀನು ಮಾತನಾಡಿದ್ದೆ ಆದ್ರೆ ಚಡ್ಡಿ ಚಾಮುಂಡಿ ಆಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತದೆ. ಒಲಿಯಲಾರದ ಹೆಣ್ಣನ್ನು ಕೆಣಕೋದೆ ಅಂದ್ರೆ ಹುತ್ತಿನಲ್ಲಿರುವ ಹಾವನ್ನು ಕೆಣಕಿದ ಹಾಗೆ. ಹುಂಬತನದ ಹುಚ್ಚಿನಲ್ಲಿರುವ ನಿನ್ನನ್ನು ಮುನ್ನೆಚ್ಚರಿಕೆ ಕೊಟ್ಟು ಹೇಳ್ತಾ ಇದ್ದೀನಿ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಎಚ್ಚರದಿಂದ ಬಾಳುವುದನ್ನು ಕಲಿತುಕೋ. ಹೇ ಅಂಬಿಕಾ, ನಿನ್ನ ಎಚ್ಚರ ಉಪದೇಶದ ಮಾತುಗಳು ನನ್ನ ಚಪ್ಪಲಿಗೆ ಸಮಾನ. ನನ್ನ ಬಯಕೆಯಲ್ಲಿ ಎಂತ ಹಠಮಾರಿ ಹೆಣ್ಣಾದರೂ ಸರಿ, ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಎಂದು ಬಿಟ್ಟವನಲ್ಲ ಈ ಮಹಾಂತೇಶ. ಇದಕ್ಕಾಗಿ ನನ್ನ ಘಟ ಹುರುಳಿದರೂ ಚಿಂತೆಯಿಲ್ಲ. ನನ್ನ ಘನತೆಯನ್ನು ಕಳೆದುಕೊಳ್ಳುವ ಹೇಡಿಯೂ ನಾನಲ್ಲ. ಹುತ್ತಿನಲ್ಲಿರುವ ಹಾವನ್ನು ಕೆಣಕಿದರೆ ಅಪಾಯಕ್ಕೆ ಮೂಲ ಎನ್ನುವ ತತ್ವ ನಿನ್ನಿಂದ ತಿಳಿದುಕೊಂಡೆ. ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತಿ ನನ್ನ ಪುಂಗಿಯ ನಾದದಲ್ಲಿ ನಾಟ್ಯವಾಡಿಸುವ ನಿಪುಣನು ನಾನು. 10 ಹಾವುಗಳ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನಲ್ಲುಂಟು. ನಿನ್ನಂತ ಒಂದು ಸಣ್ಣ ಜಾತಿಯ ಹೆಣ್ಣು ನನ್ನ ಕಣ್ಣಲ್ಲಿ ಹುಳುವಾಗಿ ಕಾಣುವುದು. ಕಂಡಂತೆ ಬಬಳಿ ಹೆಣ್ಣನ್ನು ಕೆಂಡದಂತೆ ಮಾಡಬೇಡಲೇ ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣನ್ನು ಸಣ್ಣ ಜಾತಿಯ ಹುಳುವೆಂದು ಭಾವಿಸಬೇಡ. ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದಿರುವ ದುರಂತದ ಪುಟಗಳನ್ನು ಒಮ್ಮೆ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿ ಎನಿಸಿಕೊಂಡಿರುವ ವಿಶ್ವಾಮಿತ್ರ ಮೇನಿಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ಶ್ರೇಷ್ಠ ಶಿವಭಕ್ತ ನೆನೆಸಿಕೊಂಡಿರುವ ಆ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತ್ರ ಯುಗದಲ್ಲಿ ಬಾಹುಬಲಿಷ್ಠ ನೆನೆಸಿಕೊಂಡಿರುವ ವಿಶ್ವಾಮಿತ್ರ, ಅದು ಅಲ್ಲದೆ ಆ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಈ ಕಲಿಯುಗದಲ್ಲಿ ಎಂಥವರೇ ಹೆಣ್ಣಿಗಾಗಿ ಆಸ್ತಿ ಅಂತಸ್ತನ್ನು ಕಳೆದುಕೊಂಡಿರುವಾಗ ನಿನ್ನ ಮುಂದೆ ಹೇಳುವ ಅಗತ್ಯ ನನಗಿಲ್ಲ. ಹುಟ್ಟಿಸಿದ ಆ ಬ್ರಹ್ಮನಿಗೆ ಹೆಣ್ಣಿನ ನರನಾಡುಗಳೇ ಗೊತ್ತಿಲ್ಲ. ನಿನ್ನ ಮುಂದೆ ಹೇಳುವ ಅವಶ್ಯಕತೆ ನನಗಿಲ್ಲ. ಮರ್ಯಾದೆ ಹೊರಟೋಗಲಿಲ್ಲ. ಐ ಸೇ ಫಾಸ್ಟ್ ಗೆಟ್ ಔಟ್. ಹೊರಟು ಹೋಗಲು ಬಂದಿದ್ದರೆ ಹರೆಯದ ಹೆಣ್ಣನ್ನು ಆದಿಯಲ್ಲಿ ನಿಲ್ಲಿಸಿ ಮಾತನಾಡುತ್ತಿರುವಲ್ಲ. ಹುಚ್ಚು ಹೆಣ್ಣೆ, ಹೆಣ್ಣಿನ ಇತಿಹಾಸ ಹೇಳುವ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷನ ಪೌರುಷವನ್ನು ಮರೆತು ಪುಟಗಳನ್ನು ತಿರುಗಿಸಿರುವಿ. ಕಣ್ಣಿಟ್ಟ ಹೆಣ್ಣಿಗಾಗಿ ಪುರುಷ ತನ್ನ ಪ್ರಾಣವನ್ನು ಕಳೆದುಕೊಳ್ಳಲು ಸಿದ್ಧ. ಮನೆ, ಮಾರು, ಆಸ್ತಿ, ಅಂತಸ್ತು ಸರ್ವನಾಶವಾದರೂ ಚಿಂತೆ ಇಲ್ಲ. ಬಯಸಿದ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರೂ ಪರವಾಗಿಲ್ಲ. ಇಷ್ಟು ಹಾಳಬೇಕೆಂಬ ಕೆಟ್ಟ ಹಠದವನು ನಾನು. ನೋಡು ಅಂಬಿಕಾ, ನೀನು ಹಠ ಮಾಡಿದಷ್ಟು ಗಂಡಿನಲ್ಲಿ ಚಟ ಹೆಚ್ಚಾಗುತ್ತದೆ. ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ ಶಾಂತಿ. ಹೆಜ್ಜೆ ಮುಂದಿಟ್ಟದಾದ್ರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ. ಸುಡುವ ಅಗ್ನಿಯೊಂದಿಗೆ ಸರಸವಾಡುವುದು ಒಳ್ಳೇದಲ್ಲ. ಇದೇ ರೀತಿ ನೀನು ಮುಂದೆ ವರ್ತಿದ್ದಾದ್ರೆ ನನ್ನ ಕೈಯಲ್ಲಿ ನೀನು ಅಂತ್ಯ ಕಾಣುವೆಯೋ ಮೂರ್ಖ.
ಅಂಬಿಕಾ, ನನ್ನ ಅಂತ್ಯ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದ ನಾಂದಿ ಪ್ರಥಮ ಸನ್ನಿವೇಶವೇ ನಿನ್ನ ಶೀಲಹರಣ. ನಂತರ ಬರುವ ದುರಂತಗಳನ್ನು ಎದುರಿಸುವ ಧೈರ್ಯ ಈ ಮಹಂತೇಶನಿಗೆ ಗೊತ್ತು. ನೀನು ನನ್ನ ನಾಟಕದಲ್ಲಿ ನಾಯಕಿಯಾದರೂ ಸರಿ, ನೀನು ನನ್ನವಳಾಗಲೇಬೇಕು. ಅವಮಾನ ಆಗ್ಬೇಡ, ದಯವಿಟ್ಟು ನನ್ನ ಮಾತನ್ನಾದ್ರೆ ಕೇಳು. ಮಾತು ಹೇಳುವ ಸಮಯವಿದಲ್ಲ, ನಾವಿಬ್ಬರು ಸರಸವಾಡುವ ಸಂದರ್ಭವಿದು. ಅಂತೂ ಮಾತಿಗೆ ಮರ್ಯಾದೆ ಕೊಡುವ ಮನುಷ್ಯ ಇವನಲ್ಲ. ಕತ್ತಿಗೆ ಲತ್ತೆ ಪೆಟ್ಟು ಬಿದ್ದಾಗಲೇ ಒಳ್ಳೆ ಬುದ್ಧಿ ಬರುವುದು. ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಯನ್ನು ಮುಟ್ಟಿ ಮತ್ತಷ್ಟು ರೊಚ್ಚಿಗೆಬ್ಬಿಸಿದೆ. ಈಗ ನಾನು ತುಳಿದ ಘಟ ಸರ್ಪ. ಕ್ರೋಧ ಗೆದ್ದ ಈ ಘಟ ಸರ್ಪ ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚುವುದೋ ಗೊತ್ತಿಲ್ಲ. ಅಂಬಿಕಾ, 10 ಕೊಲೆ ಮಾಡಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಂತೇಶನ ಮನತನಕ್ಕುಂಟು. ನೀನು ನಿಂತ ನೆಲದಲ್ಲಿಯೇ ನಿನ್ನನ್ನು ಗುಂಡಿಟ್ಟು ಕೊಲ್ಲಬಹುದಾಗಿತ್ತು. ಆದರೆ ಒಂದೇ ಕಾರಣಕ್ಕಾಗಿ ತಡೆದಿದ್ದೇನೆ. ನಿನ್ನಲ್ಲಿ ಸರಸವಾಡಬೇಕೆಂಬ ಉಲ್ಲಾಸ ನನ್ನ ಮನದಲ್ಲಿ ತುಂಬಿಕೊಂಡು ಆ ಒಂದೇ ಒಂದು ಕಾರಣಕ್ಕಾಗಿ ನೀನು ದಕ್ಕಿ ಹೋದಿ. ಇದೇ ರೀತಿ ಮುಂದೆ ನೀನು ನನ್ನನ್ನು ತಿರಸ್ಕರಿಸಿದ್ದೇ ಆದರೆ ನಿನ್ನ ಬಾಳಿಗೆ ಬೆಂಕಿ ಬೀಳುವುದು ಖಂಡಿತ. ಅಂಬಿಕಾ, ನೀನೆಷ್ಟೇ ನನ್ನನ್ನು ತಿರಸ್ಕರಿಸಿದರು ನಾನು ಮಾತ್ರ ನಿನ್ನನ್ನು ಸದಾ ಪ್ರೀತಿಸುತ್ತಲೇ ಇರುತ್ತೇನೆ. ಅಂಬಿಕಾ, ಐ ಲವ್ ಯು. ಅಂಬಿಕಾ, ಐ ಲವ್ ಯು. ಶ್ಯಾಮಲಿ ಧರಿಗಿಳಿದ ಮೇಲಕ್ಕೆ ರವಿ ವರ್ಮನ ಶ್ಯಾಮಲಿ ಧರಿಗಿಳಿದ ಮೇಲಕ್ಕೆ ನನ್ನ ಮನದ ದೇವತೆ ತಲ್ಲಣ ಇದು ಪ್ರೇಮಾಯಣ ರವಿ ವರ್ಮನ ಶ್ಯಾಮಲಿ ಧರಿಗಿಳಿದ ಮೇಲಕ್ಕೆ
ಮೆಂಚು ಕಂಗಳ ಚೆಲುವು ಚೆಲುವು ಕಾಯಮೋಹದ ಬಲವು ಬಲವು ಮೆಂಚು ಕಂಗಳ ಚೆಲುವು ಚೆಲುವು ಕಾಯಮೋಹದ ಬಲವು ಬಲವು ಭೂಮಿಗೆ ಜಾರಿತು ಈ ಅಪ್ಸರೆ ಮನಸ್ಸು ಮೂಡಿತು ಈ ತಾವರೆ ಭೂಮಿಗೆ ಜಾರಿತು ಈ ಅಪ್ಸರೆ ಮನಸ್ಸು ಮೂಡಿತು ಈ ತಾವರೆ ತಲ್ಲಣ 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 ಇದು ಪ್ರೇಮಾಯಣ ಇದು ಪ್ರೇಮಾಯಣ ಇದು ಪ್ರೇಮಾಯಣ ಇದು ಪ್ರೇಮಾಯಣ ರವಿ ವರ್ಮನ ಹೇ ಶ್ಯಾಮನಿ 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 ಈ ಕರೆಗಿಳಿದ ಮೇನಕಿ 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 ನನ್ನ ಮನವನ್ನಾವರಿಸಿದ ನನ್ನ ಮನದನ್ನೆಯ ಸಂಗಡ ಹಾಡಿನಲದದ್ದು ಹರಿ ಕನಸೆ. ಕನಸಿನಲ್ಲಿ ಕಂಡಿದ್ದಾಗಲಿ ಕಾಣದ್ದಾಗಲಿ ಬಯಸಿದ್ದನ್ನು ದಕ್ಕಿಸಿಕೊಂಡು ಸರಸವಾಡುವ ರಸಿಕ ಶಿಖಾಮಣಿ ನಾನು. ಹಠ ಮಾಡಿದರೆ ಪಟ್ಟು ಹಾಕಿ ಪಳಗಿಸಬಲ್ಲ ಜಗಜ್ಜಟ್ಟಿ ಮಹಾಂತೇಶ. ಹೂ ಎಂದರೆ ಪ್ರೇಮಿ, ಓಹೋ ಎಂದರೆ ಸೋನಾಮ